ಅವರು ಕೊರೋನಾ ಅಲ್ಲ ಸೀಕ್ರೆ ಸಾಧ್ಯವಿದ್ದು ಹೋಗಿಲ್ಲ, ಹಿಂದೆನೂ ಹೋಗಿರಲಿಲ್ಲ. ಭಯ ಸಾಮ್ರಾಜ್ಯ ಮೂಡ್ ನಂಬಿಕೆ ಮಂತ್ರಿಗಿರಿ ಮುಖ್ಯಮಂತ್ರಿಗಿರಿ ಹೋಗುದು. ನಾನು 12 ಸಾರಿ ಹೋಗಿದ್ದೆ, 5 ವರ್ಷ ಪೂರ್ಣ ಕಂಪ್ಲೀಟ್ ಮಾಡಿದೆ. ಎಷ್ಟು ಸಾರಿ ಹೋಗಿ? 12 ಸಾರಿ ಹೋಗಿ 5 ವರ್ಷ ಪೂರ್ಣ ಅವಧಿ ಕಂಪ್ಲೀಟ್ ಮಾಡಿದೆ. ಇದು ಮೂಢ ನಂಬಿಕೆ ಇಲ್ಲ ಸರ್. ಚಾಮರಾಜನಗರಕ್ಕೆ ಹೋದ್ರೆ ಸರ್ಕಾರ ಹೋಗ್ಬಿಡ್ತದೆ ಅನ್ನೋದು ಮೂಢನಂಬಿಕೆ. ಈಗಿನ ಪರಿಸ್ಥಿತಿಯಲ್ಲಿ ಅವ್ರು ಚಾಮರಾಜನಗರಕ್ಕೆ ಹೋಗಿಲ್ಲ ಅಂದ್ರೆ ಹೋಗುವಂತ ಪರಿಸ್ಥಿತಿಯಲ್ಲಿ ಇದೆಯಾ ಅಂತ ಹೋಗ್ಬೇಕು. ನನ್ನ ಪ್ರಕಾರ ತಪ್ಪಿತಸ್ಥರ ಮೇಲೆ ಯುವಕನವ್ರಿಗೆ ಕ್ರಮ ತಗೊಳ್ಬೇಕು. ನಾನು ಡಿಮ್ಯಾಂಡ್ ಮಾಡಿದ್ದೆ ರಾಜೀನಾಮೆ ಕೊಡಬೇಕು ಮಂತ್ರಿಗಳು ಅಂತ ಮಾಡಿದ್ದೀವಿ. ಅಧಿಕಾರಿಗಳು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ತಗೊಂಡಿದ್ದಾರೆ ಯುವಕನವ್ರಿಗೆ. ಆಕ್ಸಿಜನ್ ಕೊರತೆ ಆಗಕ್ಕೆ ಯಾರು ಕಾರಣ? ಆಕ್ಸಿಜನ್ ಯಾಕೆ ತರಿಸ್ಕೊಳ್ಳಿಲ್ಲ? ಜಿಲ್ಲಾಧಿಕಾರಿ ಕಾರಣನ, ಇನ್ನೊಬ್ಬರ ಕಾರಣನ, ಡಿ ಎಚ್ ಓ ಕಾರಣನ, ಡಿಸ್ಟ್ರಿಕ್ಟ್ ಸರ್ಜನ್ ಕಾರಣನ, ಅಲ್ಲಿರ್ತಕ್ಕಂಥ ವೈದ್ಯರುಗಳ ಕಾರಣನ, ಇಲ್ಲಿ ಮೈಸೂರು ಡಿ ಸಿ ಕಾರಣ ಅಂತಿದ್ರು ಅವ್ರ ಕಾರಣನ? ಇವೆಲ್ಲ ತನಿಖೆಯಾಗಿ ಶಿಕ್ಷೆ ಆಗಬೇಕು. ಬೇಡ ನಮ್ಗೆ ಸಂಬಂಧ ಇಲ್ಲ, ಅದೇ ಇಂಡಿಪೆಂಡೆಂಟ್ ಬಾಡಿ, ಅದೇ ಇಂಡಿಪೆಂಡೆಂಟ್ ಬಾಡಿ ರೀ. ಅದಕ್ಕೊಂದು ಎಲೆಕ್ಷನ್ ನಡೆದಿದೆ, ಅದು ಎಲೆಕ್ಷನ್ ರಿಟರ್ನಿಂಗ್ ಆಫೀಸರು ನ್ಯಾಷನಲ್ ಯೂತ್ ಕಾಂಗ್ರೆಸ್ ಸರ್. ಈಗ ರಕ್ಷಾರಾಮಯ್ಯ ನಾನೇನು ಹೇಳಿದೆ ಅಂದರೆ ಅವ್ರು ಅಮಿಕಬಲ್ ಆಗಿ ಗೊಂದಲೆಯನ್ನು ಏರ್ಪಾಡು ಮಾಡಿದ್ದಾರೆ, ಗೊಂದಲ ನಿರ್ಮಾಣ ಆಗ್ಬಿಟ್ಟಿದೆ ಕರ್ನಾಟಕದಲ್ಲಿ. ಒಂದು ಅಮಿಕಲ್ ನಾನು ಸೆಟಲ್ಮೆಂಟ್ ಮಾಡಿ ಅಂತ ಹೇಳಿದ್ದೀನಿ ಸರ್. ಈಗ ರಕ್ಷಾರಾಮಯ್ಯನ ಅಧಿಕೃತವಾಗಿ ಅಧ್ಯಕ್ಷ ಅಂತ ಅನೌನ್ಸ್ ಮಾಡಿದ್ರು ಕೂಡ ಯಾಕೆ? ಅದೇ ನಾನು ಹೇಳೋದು, ಈ ಗೊಂದಲ ನಿವಾರಣೆ ಆಗಬೇಕು ಅಂತೇಳಿ ಮೊನ್ನೆ ಕೃಷ್ಣ ಹಲವಾರು ಬೆಂಗಳೂರು ಬಂದಿದ್ದರು. ಅವರು ನಮ್ಮ ಮನೆಗೆ ಬಂದಿದ್ದಾಗ ಮತ್ತು ಶ್ರೀನಿವಾಸ್ ನ್ಯಾಷನಲ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಬಂದಿದ್ದರು. ಅವರಿಬ್ಬರಿಗೂ ಹೇಳಿದ್ದೀನಪ್ಪ ಅಮಿಕಬಲ್ ಆಗಿ ಸೆಟ್ಲ್ಮೆಂಟ್ ಮಾಡಿ, ಇದನ್ನು ಗೊಂದಲ ನಿವಾರಣೆ ಮಾಡಿ ಅಂತ ಹೇಳಿದ್ದೀನಿ ಸರ್. ಅಂದರೆ ಸಮನ್ವಯ ಸಮಿತಿಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ನಿಮಗೆ ಮತ್ತೆ ಇವರು ಸೇರಿಸ್ಕೊಳ್ತೀನಿ ಮಾತಾಡ್ತೀನಿ ಸರ್. ಸಿ ಎಂ ಗೊಂದಲ ಬಗ್ಗೆ ಮತವನ್ನು ಪಡ್ಕೊಂಡಿದ್ದಾರೆ ಅವ್ರನ್ನ ನಾಯಕತ್ವ, ಅದು ಪರ ವಿರೋಧಗಳು ಇದ್ದೇ ಇದ್ದಾವೆ, ಅದು ಏನಾರ ಮಾಡ್ತೀವಿ. ಮೈ ಪಾಯಿಂಟ್ ಹೀಗೆ ಎಲೆಕ್ಟೆಡ್ ಗೌರ್ಮೆಂಟ್ ಅವರು ಕರಿಬೇಕಾ ಬೇಡವ? ನಾನು ಈಗಲೂ ಒತ್ತಾಯ ಮಾಡ್ತೀನಿ, ಕೂಡಲೇ ಅಸೆಂಬ್ಲಿ ಕರೀರಿ. ಅಸೆಂಬ್ಲಿ ಕರೆದು ಯಾಕಂದ್ರೆ ಹೆಂಗು ಮುಗ್ಗಾರು ಅಧಿವೇಶನ ಕರಿಬೇಕು, ಕರೀರಿ, ಕೂಡಲೇ ಕರೀರಿ. ನಿಮ್ಮನ್ನ ಫೇಸ್ ಪಡೋಕೆ ಭಯನಾ? ಅಂದರೆ ವಿರೋಧ ಪಕ್ಷಗಳನ್ನ ಫೇಸ್ ಪಡೋಕೆ ಭಯ ಇದೆಯಾ? ಮತ್ತೆ ಇನ್ಯಾತೆ ಕರೀದೇ ಇದ್ದಾರೆ ಅವರು? ವಿರೋಧ ಪಕ್ಷದಲ್ಲಿ ಅವ್ರ ಬಣ್ಣ ಬಯಲಾಗ್ಬಿಡ್ತದಲ್ಲ ಅಸೆಂಬ್ಲಿ ಕರೆದ್ರೆ, ನಿಜವಾದ ಬಣ್ಣ ಬಯಲಾಗ್ಬಿಡ್ತದಲ್ಲಪ್ಪ, ಅದಕ್ಕೆ ಕರೆಯಲ್ಲ ಸರ್. ಸರ್ ಈಗ ಯೂತ್ ಕಾಂಗ್ರೆಸ್ ಕಳ್ಕೊಂಡ್ರಲ್ಲ, ಯಾರು ಹೊಣೆ ಸರ್? ನೀವು ಮೃತಪಟ್ಟ ಮನೆಯವ್ರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೇಳ್ತಿದ್ದೀನಿ, ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ ಸರ್. ಇಂಥ ಟೈಮಲ್ಲಿ ನಾನು ಇದು ಈ ಕೊರೋನಾದಿಂದ ಸತ್ತವರಿಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹಾಕ್ಬೇಕಲ್ಲ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹಾಕ್ಬೇಕಲ್ಲ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀನಿ. ನಾನು 3 ಪತ್ರ ಬರ್ತೀನಿ ಸರ್ಕಾರ ಕೊಡಬೇಕು 5 ಲಕ್ಷ ರೂಪಾಯಿ ಸತ್ತೋದವ್ರಿಗೆ, ಮನೆಗೆ ಅವರ ಡಿಪೆಂಡೆಂಟ್ಸ್ಗೆ 5 ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಪತ್ರ ಬರೆದಿದ್ದೀನಿ. ಮೊನ್ನೆ ಸುಪ್ರೀಂ ಕೋರ್ಟ್ ಅವ್ರು ಏನು ಹೇಳಿದ್ದಾರೆ, ನಿನ್ನೆ ಪರಿಹಾರ ಕೊಡಬೇಕು ಅಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಸೆಷನ್ ಅಗತ್ಯ ತುರ್ತಾ ಕಾಣ್ತಾ, ಸೆಷನ್ನ ಅಗತ್ಯ ತುರ್ತಾ ಕಾಣ್ತಾ ಇದ್ದೀವಿ. ಇವರು ಅಸೆಂಬ್ಲಿ ಇವರಿಗೆ ಪ್ರಜಾಪ್ರಭುತ್ವದ ನಂಬಿಕೆ ಇದೆ. ಇಂಥ ಕೋವಿಡ್ ಎರಡನೇ ಅಲೆ ಬಂದು ಜನ ಸಾಯ್ತಾ ಇರುವ ಅಸೆಂಬ್ಲಿ ಕರಿಬೇಕಾಗಿತ್ತಲ್ವ ಚರ್ಚೆ ಮಾಡಕ್ಕೆ? ವಿರೋಧ ಪಕ್ಷದವ್ರನ್ನ ವಿಶ್ವಾಸ ತಗೋಬೇಕಾಗಿತ್ತಲ್ವ? ಹೋಗಿ ವಿರೋಧ ಪಕ್ಷದವ್ರು ಒಂದು ಮೀಟಿಂಗ್ ಯಾರೋ ಕರೆದಿದ್ದಾರ? ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ, ಅವ್ರು ಚರ್ಚೆ ಮಾಡೋಕ್ಕೆ ಅಸೆಂಬ್ಲಿ ಇರೋದು ಏಟಕ್ಕೆ? ಮತ್ತು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಪ್ರಕಾರ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗೌರ್ಮೆಂಟ್ನಲ್ಲಿ ಎಲ್ಲಿ ಚರ್ಚೆ ಮಾಡೋದು? ವಿರೋಧ ಪಕ್ಷದವ್ರಿಗೆ ಬೇಡಿಕೆ ಇರೋದು ಅದೊಂದೇ ಇಲ್ಲ. ಎಕ್ಸಾಮ್ ಅನ್ನ ಮಾಡುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಕಾಣ್ತಾ ಇದೆ ರಾಜ್ಯ ವಿಚಾರದಲ್ಲಿ? ಪಿ ಯು ಸಿ ಎಕ್ಸಾಮಿನನ್ನೇ ಮುಂದಕ್ಕೆ ಹಾಕಿರುವಾಗ SSLC ಎಕ್ಸಾಮ್ ಅನ್ನು ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು ಹಿಂದೆನೇ ಹೇಳಿದ್ದೀನಿ ಇದನ್ನ, ಪಿ ಯು ಸಿ ಎಕ್ಸಾಮ್ ಮಾಡ್ತಾ ಇಲ್ಲ, ಪಿ
ಪಿ ಸಿ ಎಕ್ಸಾಮ್ ಆದ್ಮೇಲೆ ಮೆಡಿಕಲ್ ಇಂಜಿನಿಯರಿಂಗ್ ಅವೆಲ್ಲ ಹೋಗೋದು. ಸುಧಾಕರ ಸುಳ್ಳು ಹೇಳ್ತಾ ಇದ್ದಾರೆ. ಸ್ಟಾಕ್ ಇದ್ರೆ ಜನ ಯಾಕೆ ಕ್ಯೂ ನಿಂತ್ಕೊಂಡು ಬೈಕೊಂಡು ಶಾಪ ಹಾಕ್ಬಿಟ್ಟು ಹೋಗಿದ್ರು? ಸ್ಟಾಕ್ ನಮ್ಗೆ 500,000 ದೋಸೆ ಇನ್ನೂ ಇದೆ ನಮ್ಮ ಹತ್ರ, ಸ್ಟಾಕ್ ಇದೆ ಅಂತ ಹೇಳ್ತಾರೆ. ಹಂಗಿದ್ದಿದ್ರೆ ಜನರು ವ್ಯಾಕ್ಸಿನೇಷನ್ಗೋಸ್ಕರ ಕಾದಿದ್ರು, ಶಾಪ ಹಾಕಿ ಸರ್ಕಾರಕ್ಕೆ ಯಾಕೆ ಹೋಯ್ತಿದ್ರು ಅವರು? ವ್ಯಾಕ್ಸಿನೇಷನ್ ಸಿಗದೇನೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ತಾನೇ ಅರ್ಥ. ಸರ್ಕಾರ ಸುಳ್ಳು ಹೇಳ್ತದೆ. ಇಲ್ಲಿ ಚಾಮರಾಜನಗರದಲ್ಲಿ ಹೇಳಲಿಲ್ಲ ಸುರೇಶ, ಆಮೇಲೆ ಸುಧಾಕರ, ಮೂರೇ ಜನ ಸತ್ತದ ಆಕ್ಸಿಜನ್ ಇದ್ದೇನೆ. ಎಷ್ಟು ಜನ ಸತ್ತು? 36 ಜನ ಸತ್ತಿದ್ದಾರೆ. ಈಗ ಒಪ್ಕೊಂಡಿದ್ದಾರೆ ಸರ್ಕಾರವೇ? ಹೈಕೋರ್ಟ್ನೆಲ್ಲ ಬಿಡಬಿಟ್ಟು ಹಾಕಿಲ್ವ 24 ಜನ ಸತ್ತದ್ರು ಅಂತ? ಆಮೇಲೆ ನಾ ಪರೀಕ್ಷೆ ಮಾಡದೇ ರೀತಿ ತೀರ್ಮಾನ ಮಾಡಬೇಕು. SSLC ಮಾಡೋದ್ರಿಂದ ಏನು ಪ್ರಯೋಜನ? ನಾನು ಹೇಳಿದ್ದೆ, ಮಿನಿಸ್ಟ್ರಿಗೂ ಹೇಳಿದ್ದೆ, ನೋಡಪ್ಪ ಮಾಡೋದಾದ್ರೆ ಎರಡೂ ಮಾಡಿ, SSLC ಮಾಡಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದೆ. ಆದ್ರೂ ಅವ್ರು ಮಾಡ್ತಾ ಇದ್ದಾರೆ. ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ಅವರು ಬೇರೆ SSLC ಬಹಳ ಟರ್ನಿಂಗ್ ಪಾಯಿಂಟ್ ಅಂತ ಸಚಿವರು ಹೇಳಂತದ್ದು ಸರ್. ಪಿಯುಸಿ ಟರ್ನಿಂಗ್ ಪಾಯಿಂಟ್ ಸಚಿವರು ಹೇಳೋದು ಬೇಡ, ನಿಮ್ದು ಹೇಳು. ಸರಿಗೆ ಅಟ್ಯಾಕ್ ಬಿದ್ದಿದಾರ ಅಥವಾ ಸಮನ್ವಯತೆ ಕೊರತೆ ಇದೆಯಾ ಅಂತ ಸರ್ಕಾರದಲ್ಲಿ? ನೋಡಪ್ಪ ಸಮನ್ವಯ ಕೊರತೆ ಯಾವಾಗಲೂ ಇದೆ ಸರ್ಕಾರದಲ್ಲಿ. ಮಂತ್ರಿಗಳಿಗೆ, ಮಿನಿಸ್ಟ್ರಿಗಳಿಗೆ, ಅಮಾಂಗ್ ದಿ ಮಿನಿಸ್ಟರ್, ಇಸ್ ನೋ ಕೋಆರ್ಡಿನೇಷನ್. ಈಗ ಸುಧಾಕರ ಹೇಳಿರುವ ನನಗೆ ಗೊತ್ತಿಲ್ಲ ಈ ತೀರ್ಮಾನ ಮಾಡಿರೋದು ಅಂತ. ಕ್ಯಾಬಿನೆಟ್ ತೀರ್ಮಾನ ಆಗಿದ್ದರೆ ಗೊತ್ತಾಗಬೇಕಲ್ಲ ಎಲ್ಲರೂ. ಸುರೇಶ್ ಕುಮಾರ್ಗೂ ಸುಧಾಕರ್ಗೂ ಪರಸ್ಪರ ಇದಿಲ್ಲ, ಸಮನ್ವಯತೆ ಇಲ್ಲ. ಇಡೀ ಮಂತ್ರಿಮಂಡಲದಲ್ಲಿ ಸಮನ್ವಯತೆ ಇಲ್ಲ ಸರ್. ರಾಜ್ಯದಲ್ಲಿ